ನಮಸ್ಕಾರ, ಕೆಎಸ್ಎನ್ ಕನ್ನಡ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ವಾರ್ತೆಗಳ ಮುಖ್ಯಾಂಶಗಳು. ಅಂಗಡಿ ಬೀಗ ಮುರಿದು ಒಳನುಗ್ಗಿ ಸಾಮಗ್ರಿಗಳ ಸಹಿತ 8,000 ರೂಪಾಯಿಗಳ ಸ್ವತ್ತುಗಳನ್ನು ಕಳವುಗೆದ ಪ್ರಕರಣದ ಆರೋಪಿಗಳ ಬಂಧನ. ಮಂಗಳೂರು ತೊಕ್ಕೋಟು ನಿವಾಸಿಗಳಾದ ಆರೋಪಿಗಳು ಹಲವು ಕಳವು ಪ್ರಕರಣಗಳಲ್ಲಿ ಭಾಗಿ. ಮೊಗ್ರಾಲ್ ಪುತ್ತೂರು ಗ್ರಾಮ ಪಂಚಾಯತ್ನ ಚೌಕಿ ಕುನ್ನಿಲ್ ಪ್ರದೇಶವನ್ನು ಭಿಕ್ಷಾಟನೆ ನಿಷೇಧಿತ ವಲಯವನ್ನಾಗಿ ಮಾಡಲು ಜನಜಾಗೃತಿ ಆರಂಭ. ದರೋಡೆ ಕೊಲೆಪಾತಕಗಳ ಕೃತ್ಯಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಕ್ಲಬ್ಗಳ ಕಾರ್ಯಕರ್ತರಿಂದ ಚಳವಳಿಗೆ ಚಾಲನೆ. ಮೀನು ಕಾರ್ಮಿಕರ ಫೆಡರೇಷನ್ ಸಿಎಟಿಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಓಖಿ ದುರಂತದ ಸತ್ಯ ಮತ್ತು ಮಿಥ್ಯ ಎಂಬ ಹೆಸರಿನಲ್ಲಿ ಮೀನು ಕಾರ್ಮಿಕರ ಸಂಗಮ. ಸಮುದ್ರದಲ್ಲಿ ಸಾವನ್ನಪ್ಪಿದವರ ಮೃತದೇಹವನ್ನು ದಡಕ್ಕೆ ತಂದ ಸಾಹಸಿಗರಿಗೆ ಸನ್ಮಾನ. ಕೇರಳ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕಾಸರಗೋಡು ಜಿಲ್ಲಾ ಸಮಾವೇಶ, ಸಕಲ ಸಿದ್ಧತೆಗಳು ಪೂರ್ಣ. 11ರಂದು ಮುನ್ಸಿಪಲ್ ಕಾನ್ಫರೆನ್ಸ್ ಹಾಲ್ನಲ್ಲಿ ಪ್ರತಿನಿಧಿ ಸಮ್ಮೇಳನ, 12ರಂದು ಸಾರ್ವಜನಿಕ ಸಭೆ. ಕೇಬಲ್ ಟಿವಿ ಆಪರೇಟರ್ಸ್ ಅಸೋಸಿಯೇಷನ್ನ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಕಾರ್ಯಕ್ರಮ. ರಾಜ್ಯ ಮಟ್ಟದ ಪತ್ರಿಕಾ ಮಾಧ್ಯಮದವರ ಸೌಹಾರ್ದ ಕ್ರಿಕೆಟ್ ಪಂದ್ಯಾಟ. ಕಾಸರಗೋಡ್ ವಿಷನ್ಗೆ ಚಾಂಪಿಯನ್ಶಿಪ್ ಪ್ರಶಸ್ತಿ. ಇದೀಗ ವಾರ್ತೆಗಳು ವಿವರವಾಗಿ. ಬಂದ್ಯೋಡ್ ಬಳಿಯ ಅಂಗಡಿಯೊಂದರ ಬೀಗ ಮುರಿದು ಒಳನುಗ್ಗಿ ನಗದು ಸಹಿತ 8,000 ರೂಪಾಯಿಗಳ ಸೊತ್ತನ್ನು ಕಳವುಗೆದ ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಮಂಗಳೂರು ಕಂಕನಾಡಿ ಪಕ್ಕಲಡ್ಕ ನಿವಾಸಿ 22 ವರ್ಷದ ಪ್ರಾಯದ ಅಸಾಸ್ ಮತ್ತು ತೊಕ್ಕೋಟು ಚಂಬರಗುಡ್ಡಿ ನಿವಾಸಿ 22 ವರ್ಷ ಪ್ರಾಯದ ಹಿದಾಯತ್ ಬಂಧಿತ ಆರೋಪಿಗಳಾಗಿದ್ದಾರೆ. ಬಂದ್ಯೋಡು ಬಳಿಯ ಅಡ್ಕ ಪಳಯಂ ಜಂಕ್ಷನ್ ರೋಡ್ನಲ್ಲಿ ಕೆ ಮೊಹಮ್ಮದ್ ಸಕಾಪಿ ಎಂಬುವರ ಮದೀನಾ ಸ್ಟೋರ್ಸ್ನಿಂದ ಕಳವು ನಡೆಸಿದ ಪ್ರಕರಣದಲ್ಲಿ ಅಸಾಸ್ ಹಾಗೂ ಹಿದಾಯತ್ ಎಂಬಿವರನ್ನು ಸೆರೆ ಹಿಡಿಯಲಾಗಿದೆ. ಕಳೆದ ಜನವರಿ 29ರಂದು ರಾತ್ರಿ ಈ ಅಂಗಡಿಯ ಶಟರ್ ಮುರಿದು ನುಗ್ಗಿದ್ದ ಕಳ್ಳರು 50 ಪ್ಯಾಕೆಟ್ ಸಿಗರೇಟು, 3,000 ರೂಪಾಯಿ ನಗದು ಹಾಗೂ ರೀಚಾರ್ಜ್ ನಡೆಸುವ 3 ಮೊಬೈಲ್ ಫೋನ್ಗಳನ್ನು ಕಳವು ನಡೆಸಿದ್ದರು. ಕಳವು ಬಗ್ಗೆ ಅಂಗಡಿ ಮಾಲಕ ನೀಡಿದ ದೂರಿನಂತೆ ಕುಂಬಳೆ ಪೊಲೀಸರು ಕೇಸು ದಾಖಲಿಸಿಕೊಂಡು ತನಿಖೆಗೆ ಚಾಲನೆ ನೀಡಿದ್ದರು. ಸೆರೆಗೀಡಾದ ಅಸಾಸ್ ಹಾಗೂ ಹಿದಾಯತ್ ಎಂಬುವರು ಗಾಂಜಾ ಹಾಗೂ ಕಳವು ಪ್ರಕರಣದ ಆರೋಪಿಗಳಾಗಿದ್ದು ಕರ್ನಾಟಕದ ವಿವಿಧ ಠಾಣೆಗಳಲ್ಲಿ ಹಲವು ಕೇಸುಗಳಿವೆ. ಅಸಾಸ್ ವಿರುದ್ಧ ಕರ್ನಾಟಕದಲ್ಲಿ 9 ಕೇಸುಗಳಿವೆ. ಅದೇ ರೀತಿ ಹಿದಾಯತ್ ಜಾನುವಾರು ಕಳವು, ವಾಹನ ಕಳವು, ಗಾಂಜಾ ಮಾರಾಟ ಸಹಿತ 11 ಕೇಸುಗಳಿವೆ ಎಂದು ತನಿಖೆಯಲ್ಲಿ ತಿಳಿದುಬಂದಿದೆ. ಕುಂಬಳೆ ನಗರದಲ್ಲಿ ಸಂಶಯಾಸ್ಪದವಾಗಿ ತಿರುಗಾಡುತ್ತಿದ್ದ ಇವರನ್ನು ಪೊಲೀಸರು ವಶಕ್ಕೆ ತೆಗೆದು ತನಿಖೆಗೊಳಪಡಿಸಿದಾಗ ಕಳವುಗೈದ ಮಾಹಿತಿ ಬಹಿರಂಗಗೊಂಡಿತು. ಕರ್ನಾಟಕ ಹಾಗೂ ಕೇರಳಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ಕ್ವಾರ್ಟರ್ಸ್ನಲ್ಲಿ ವಾಸ ಮಾಡಿಕೊಂಡು ಕಳವು ನಡೆಸುತ್ತಿರುವುದು ಇವರ ಚಾಳಿಯಾಗಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಮೊಗ್ರಾಲ್ ಪುತ್ತೂರು ಗ್ರಾಮ ಪಂಚಾಯತ್ನ ಚೌಕಿ ಕುನ್ನಿಲ್ ಪ್ರದೇಶವನ್ನು ಭಿಕ್ಷಾಟನೆ ನಿಷೇಧಿತ ವಲಯವನ್ನಾಗಿ ಮಾಡಲು ಸರ್ವಾನ್ಸ್ ಚೌಕಿಯ ಆಶ್ರಯದಲ್ಲಿ ಚಳವಳಿಗೆ ಚಾಲನೆ ನೀಡಲಾಯಿತು. ದರೋಡೆ ಮತ್ತು ಕೊಲೆಪಾತಕಗಳ ಕೃತ್ಯಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮಕ್ಕಳಲ್ಲಿ ಮತ್ತು ಹಿರಿಯರಲ್ಲಿ ಈ ಬಗ್ಗೆ ಅರಿವು ಮೂಡಿಸುವುದು ಇದರ ಉದ್ದೇಶವಾಗಿದೆ. ನೆಹರು ಯುವ ಕೇಂದ್ರ ಜನಮೈತ್ರಿ ಪೊಲೀಸರ ಸಹಯೋಗದಲ್ಲಿ ಸರ್ವಾನ್ಸ್ ಚೌಕಿ ಇದರ ಕಾರ್ಯಕರ್ತರು ಚೌಕಿ ಕುನ್ನಿಲ್ ಪ್ರದೇಶದಲ್ಲಿ ಮನೆ ಮನೆಗಳಿಗೆ ತೆರಳಿ ಅನಧಿಕೃತ ವ್ಯಾಪಾರ ಭಿಕ್ಷಾಟನೆಗಳನ್ನು ನಿಷೇಧಿತ ವಲಯವನ್ನಾಗಿ ಈ ಚೌಕಿ ಕುನ್ನಿಲ್ ಪ್ರದೇಶವನ್ನು ಮಾರ್ಪಡಿಸಲು ಜನರಲ್ಲಿ ಜಾಗೃತಿ ಮೂಡಿಸುವ ಚಳವಳಿ ಆರಂಭಿಸಿದ್ದಾರೆ. ಜನಮೈತ್ರಿ ಪೊಲೀಸ್ SI ವೇಣು ಅವರು ಈ ಬಗೆಗಿನ ಕರಪತ್ರವನ್ನು ವಾರ್ಡು ಸದಸ್ಯ SH ಹಮೀದ್ರಿಗೆ ಹಸ್ತಾಂತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಜನಮೈತ್ರಿ ಪೊಲೀಸರು ಮತ್ತು ಸರ್ವಾನ್ಸ್ ಕ್ಲಬ್ಬಿನ ಕಾರ್ಯಕರ್ತರು ಮನೆ ಮತ್ತು ಅಂಗಡಿಗಳಿಗೆ ತೆರಳಿ ಕರಪತ್ರಗಳನ್ನು ವಿತರಣೆ ಮತ್ತು ಅರಿವು ಮೂಡಿಸುವ ಕಾರ್ಯಗಳನ್ನು ನಡೆಸಿದರು. ಇತ್ತೀಚೆಗಿನ ದಿನಗಳಲ್ಲಿ ಕುನ್ನಿಲ್ ಪ್ರದೇಶದ ಮನೆಗಳಲ್ಲಿ ದರೋಡೆ ಯತ್ನ ನಡೆಸಲಾಗಿತ್ತು. ಇದರ ಹಿಂದೆ ಬೇರೆ ರಾಜ್ಯಗಳಿಂದ ಬಂದವರಾಗಿದ್ದಾರೆ ಎಂಬುದು ಮನವರಿಕೆಯಾದ ಹಿನ್ನೆಲೆಯಲ್ಲಿ ಕ್ಲಬ್ಬಿನ ಸದಸ್ಯರು ಕಾರ್ಯಕರ್ತರು ಇದರ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ವಿಷಯದಲ್ಲಿ ಪ್ರದೇಶದ ಮನೆಗಳವರ ಹಾಗೂ ಇತರರ ಸಹಕಾರ ಅಗತ್ಯವಿದೆ. ಶಾಲಾ ವಿದ್ಯಾರ್ಥಿಗಳಲ್ಲಿಯೂ ಈ ಕುರಿತು ಅರಿವು ಮೂಡಿಸಲಾಗುವುದು. ಮಕ್ಕಳ ಅಪಹರಣ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜನರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ತಿಳುವಳಿಕೆ ಮೂಡಿಸಲು ಈ ಆಂದೋಲನವನ್ನು ಆರಂಭಿಸಲಾಗಿದೆ. ಮೀನು ಕಾರ್ಮಿಕ ಫೆಡರೇಷನ್ ಸಿಎಟಿಯುನ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಕಾಸರಗೋಡು ಕಡಪುರದಲ್ಲಿ ಓಖಿ ದುರಂತದ ಸತ್ಯ ಮತ್ತು ಮಿಥ್ಯೆ ಎಂಬ ವಿಷಯದಲ್ಲಿ ಮೀನು ಕಾರ್ಮಿಕರ ಸಮಾಗಮ ನಡೆಸಲಾಯಿತು. ಸಿಎಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಕೆ ರಾಜನ್ ಉದ್ಘಾಟಿಸಿದರು. ಮತ್ಸ್ಯ ಕಾರ್ಮಿಕ ಫೆಡರೇಷನ್ ಸಿಐಟಿಯು ಇದರ ಜಿಲ್ಲಾ ಸಮಿತಿ ವತಿಯಿಂದ ಕಾಸರಗೋಡು ಕಸಬಾ ಸಮುದ್ರ ತೀರದಲ್ಲಿ ಓಖಿ ಚಂಡಮಾರುತ ದುರಂತದ ಸತ್ಯ ಮತ್ತು ಮಿಥ್ಯೆ ಎಂಬ ಹೆಸರಿನಲ್ಲಿ ಮತ್ಸ್ಯ ಕಾರ್ಮಿಕರ ಸಮಾಗಮ ಆಯೋಜಿಸಲಾಯಿತು. ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಕೆ ರಾಜನ್ ಉದ್ಘಾಟಿಸಿದರು. ಮತ್ತು ಆರ್ಕವಿಲ್ಲಾತ ಒಂದು ಜೀವನ ಮಾಡಿದ ಕಾರ್ಯ ನಮ್ಮ ಓದಿಕೊಳ್ಳಬಹುದು. ಕುರ್ಚಿ ಅನ್ನೋದು ಅವರಪ್ಪ
കടലമ്മ കോപിച്ചാൽ കടലമ്മ കഞ്ചാൽ മാത്രം വരുമാനം കിട്ടുന്ന തൊഴിലാളി കടലമ്മ ഒന്ന് ചെറുതായി അടഞ്ഞു നിന്നാൽ മത്സ്യം കിട്ടാതെ വെറും കൈയോടെ തിരിച്ചു വരുന്ന മത്സ്യത്തൊഴിലാളികൾക്ക് അനുഭവം നമ്മുടെ നാട് ചർച്ചയപ്പെടാറുണ്ട്. ചിലപ്പോൾ ചാകര വരും, ചാകര വരുമ്പോഴാണ് മത്സ്യത്തൊഴിലാളി കുടുംബങ്ങളിൽ ആഹ്ലാദവും അതുപോലെ സന്തോഷവും അതുപോലെ മക്കളും ഭാര്യയും കുട്ടികളെല്ലാം സന്തോഷപൂർവ്വം ഈ കടലമ്മയോട് നന്ദി രേഖപ്പെടുത്തുന്നത്. മത്സ്യത്തൊഴിലാളികളോടൊപ്പം ചാകര വന്നാൽ നമ്മുടെ ജില്ലക്കകത്തെ മുഴുവൻ ജനങ്ങളും അവരോടൊപ്പം സന്തോഷിക്കാൻ മുന്നോട്ട് വരും. മത്സ്യം ചെമ്മീൻ ചാകരയാണെങ്കിൽ അത് നല്ല തോതിൽ വരുമാനം കിട്ടുന്ന ഒരു മത്സ്യബന്ധനമാണ്. പി ദാമോദരൻ അധ്യക്ഷത വഹിച്ചിരുന്നു. സി പി ഐ എം ഏരിയ സെക്രട്ടറി കെ എ മുഹമ്മദ് ഹനീഫ്, ഫെഡറേഷൻ ജില്ലാ കാര്യദർശി കാട്ടാടി കുമാരൻ, കെ രവീന്ദ്രൻ, എ നാരായണൻ, മാർട്ടിൻ മുന്താദവരു മാതനാടിനു. ഓക്കി ദുരന്തദി സമുദ്രദി സാവന്നപ്പിതവര മൃതദേഹങ്ങളു ദടക്കെ തലുപിസിദ കെ നാരായണൻ, ഗോവിന്ദൻ, വിനോദ്, അശോകൻ, രൂപേഷ്, ദീപേഷ് എംബിവരനു ആദരിസലായിത്തു. ಕೇರಳ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ನ ಕಾಸರಗೋಡು ಜಿಲ್ಲಾ ಸಮಾವೇಶ ಫೆಬ್ರವರಿ 11-12 ಕಾಸರಗೋಡು ಮುನ್ಸಿಪಲ್ ಕಾನ್ಫರೆನ್ಸ್ ಸಭಾಂಗಣದಲ್ಲಿ ಸಜ್ಜೀಕರಿಸಲಾದ ಟಿಎಂ ಭಾಸ್ಕರನ್ ನಗರದಲ್ಲಿ ನಡೆಯುವುದೆಂದು ಸಂಘಟಕ ಸಮಿತಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಮಾವೇಶದ ಪೂರ್ವಭಾವಿಯಾಗಿ 10 ಅಪರಾಹ್ನ 3 ಕಾಸರಗೋಡು ನಗರದಲ್ಲಿ ಡಂಗುರ ಮೆರವಣಿಗೆ ನಡೆಯಲಿರುವುದು. ಫೆಬ್ರವರಿ 11 ಬೆಳಿಗ್ಗೆ 10 ಕಾಸರಗೋಡು ಮುನ್ಸಿಪಲ್ ಕಾನ್ಫರೆನ್ಸ್ ಸಭಾಂಗಣದಲ್ಲಿ ನಡೆಯುವ ಪ್ರತಿನಿಧಿ ಸಮ್ಮೇಳನವನ್ನು ಟೈಲರ್ಸ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷ ಮೋಹನ್ ದಾಸ್ ಕುಂಬಳೆ ಅವರ ಅಧ್ಯಕ್ಷತೆಯಲ್ಲಿ KSTA ರಾಜ್ಯ ಪ್ರಧಾನ ಕಾರ್ಯದರ್ಶಿ KN ದೇವರಾಜನ್ ಉದ್ಘಾಟಿಸುವರು. ಈ ಸಂದರ್ಭದಲ್ಲಿ KSTA ಮಾಜಿ ರಾಜ್ಯ ಉಪಾಧ್ಯಕ್ಷ ಸುಂದರ ಕೋಯಿನೂರು ಮತ್ತು ಕಾಸರಗೋಡು ತಾಲೂಕು ಸಂಘಟನೆಯ ಸ್ಥಾಪಕ ಗೋಪಾಲಕೃಷ್ಣ ಶೆಟ್ಟಿ ಅವರನ್ನು ಸನ್ಮಾನಿಸಲಾಗುವುದು. ಅಸೋಸಿಯೇಷನ್ನ ಸದಸ್ಯನ ಪುತ್ರಿಯಾದ ಗಾಯತ್ರಿ PK ಅವರಿಗೆ ಮೆರಿಟ್ ಸೀಟ್ನಲ್ಲಿ MBBS ಪ್ರವೇಶ ಲಭಿಸಿದ ಹಿನ್ನೆಲೆಯಲ್ಲಿ ಪ್ರತಿಭಾ ಪುರಸ್ಕಾರ ನೀಡಲಾಗುವುದೆಂದು ಸಂಘಟಕರು ತಿಳಿಸಿದ್ದಾರೆ. ಫೆಬ್ರವರಿ 12 ಹೊಸ ಬಸ್ ನಿಲ್ದಾಣ ಪರಿಸರದಲ್ಲಿ ನಡೆಯುವ ಸಭೆಯನ್ನು ಶಾಸಕ ಎನ್ ಎ ನೆಲ್ಲಿಕುಂದು ಉದ್ಘಾಟಿಸುವರು. ಅಸೋಸಿಯೇಷನ್ನ ಸ್ವಾಗತ ಸಮಿತಿ ಅಧ್ಯಕ್ಷ ರಾಮನ್ ಚಂಡಿಕರ್ ಅಧ್ಯಕ್ಷತೆ ವಹಿಸುವರು. ನಮಗೆ ತಯ್ಯಲ್ಕಾರಕ್ಕಾಗಿ ಪ್ರತ್ಯೇಕ ಒಂದು ಕ್ಷೇಮನಿಧಿ ಬೋರ್ಡ್ ಅನುಮೋದಿಸಿ ತಂದಿಟ್ಟಂಗೆ ತಾನೆ ಆ ಬೋರ್ಡಿನ್ಡೆ ಪ್ರವರ್ತನ ಕಾರ್ಯಕ್ಷಮತೆ ಅಲ್ಲ. പ്രത്യേകിച്ച് ഈ ഡെപ്യൂട്ടേഷനിൽ വരുന്ന മേലുദ്യോഗസ്ഥന്മാരുടെ പ്രവർത്തനം ആ ബോർഡിൻ്റെ കാര്യക്ഷമത നല്ല രീതിയിൽ പോകുന്നില്ല. കാരണം ഡെപ്യൂട്ടേഷനിൽ വരുന്നവർക്ക് എന്തോ വെറുതെ ഇങ്ങനെ പോവാ ഇങ്ങനെ വരാ വലിയൊരു ഉത്തരവാദിത്തം എടുക്കേണ്ട ആവശ്യമൊന്നുമില്ല. പക്ഷെ അതൊക്കെ ഈ മേലുദ്യോഗസ്ഥന്മാർ ഈ മേഖലയ്ക്ക് തന്നെ ഈ ബോർഡിലേക്ക് തന്നെ പ്രത്യേകം നിയമിക്കണം എന്നാണ് നമുക്ക് സർക്കാരിനോട് ആവശ്യപ്പെടാനുള്ളത്. പിന്നീട് ഈ മാറി മാറി വരുന്ന സർക്കാരുകൾ തയ്യൽക്കാരെ നിരന്തരമായിട്ട് അവഗണിച്ചുകൊണ്ടിരിക്കുന്നു എന്ന് പറഞ്ഞതിൽ യാതൊരു സംശയവുമില്ല. കാരണം നമ്മൾ അടക്കുന്ന ഈ അംശാദായത്തിൻ്റെ വലിയ അംശാദായം കൂട്ടുമ്പോഴൊക്കെ നമുക്ക് ഒരു ആനുകൂല്യങ്ങൾ വർദ്ധിപ്പിക്കുന്ന ഒരു രീതി ഈ സർക്കാർ തീരുമാനിച്ചിട്ടില്ല. സുദ്ദിഗോഷ്ഠിയിൽ രാമൻ ചെന്നിക്കര, മോഹൻ ദാസ് കുമ്പളെ, ഉദയൻ കെ, പുരുഷോത്തമൻ, താരാനാഥ് AG, രമേശ് ഒസാർ മുതലായവർ ഉപസ്ഥിതരിദ്ദരു. ಕೇಬಲ್ ಟಿವಿ ಆಪರೇಟರ್ಸ್ ಅಸೋಸಿಯೇಷನ್ನ ರಾಜ್ಯ ಸಮ್ಮೇಳನದ ಅಂಗವಾಗಿ ಮಾಧ್ಯಮ ಕಾರ್ಯಕರ್ತರಿಗಾಗಿ ಸೌಹಾರ್ದ ಕ್ರಿಕೆಟ್ ಪಂದ್ಯಾಟ ನಡೆಸಲಾಯಿತು. ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿ KG ಸೈಮನ್ ಉದ್ಘಾಟಿಸಿದರು. ಕ್ರಿಕೆಟ್ ಪಂದ್ಯಾಟದಲ್ಲಿ ಕಾಸರಗೋಡು ವಿಷನ್ ಚಾಂಪಿಯನ್ಶಿಪ್ ಗೆದ್ದುಕೊಂಡಿತು. ಕೇರಳ ವಿಷನ್ ರನ್ನರ್ ಅಪ್ ಪ್ರಶಸ್ತಿ ಪಡೆಯಿತು. ಮಾಜಿ ರಣಜಿ ಆಟಗಾರ ಕೆ ಚಂದ್ರಶೇಖರ ಮುಖ್ಯ ಅತಿಥಿಯಾಗಿದ್ದರು. ಈ ತಿಂಗಳ 17-19 ಕಾಂಜಂಗಾಡಿನಲ್ಲಿ ನಡೆಯುವ ಕೇಬಲ್ ಆಪರೇಟರ್ಸ್ ಅಸೋಸಿಯೇಷನ್ನ ಪ್ರಾತ್ಯ ಸಮ್ಮೇಳನದ ಅಂಗವಾಗಿ ಮಾಧ್ಯಮ ಕಾರ್ಯಕರ್ತರಿಗಾಗಿ ಸೌಹಾರ್ದ ಕ್ರಿಕೆಟ್ ಪಂದ್ಯಾಟ ನಡೆಸಲಾಯಿತು. ಕಾಸರಗೋಡಿನಲ್ಲಿ ನಡೆಸಲಾದ ಕ್ರಿಕೆಟ್ ಪಂದ್ಯಾಟದ ಉದ್ಘಾಟನೆಯನ್ನು ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿ KG ಸೈಮನ್ ನಿರ್ವಹಿಸಿದರು. ಎಲ್ಲ ಕಾಯಿಕ ವಿನೋದ ಪರಿಪಾಟಿಗಳೂ ಈ ಕಾಸರಗೋಡಿನ ಎಲ್ಲ ಮೇಖಲೆಗಳಲ್ಲೂ ನಲ್ಲ ರೀತಿಯಲ್ಲಿ ಎತ್ತಿಚೇರು ಎಂಬ ಕಾರ್ಯ ತರ್ಕವಿಲ್ಲ. ಇದರಲ್ಲಿ ಪ್ರವರ್ತಿಸಿದ ಎಲ್ಲರೂ ಜನ ಅಭಿನಂದಿಕ್ಕೆಯಾಣ. ಅದರೊಪ್ಪಂ ತನ್ನೆ ഈ സമ്മേളനം ഏറ്റവും ഭംഗിയായി തീരട്ടെ. പ്രത്യേകിച്ച് ധാരാളം ആൾക്കാരുടെ ആശ്രയമാണ് നിങ്ങൾ പ്രതിദാനം ചെയ്ത കേബിൾ TV എന്ന് പറയുന്നത്. എല്ലാ ചെറിയ വീടുകളിൽ പോലും അത് എത്തുന്നുണ്ട്. ഒരു വളരെ നല്ല രീതിയിൽ അത് മുന്നോട്ട് പോയിക്കൊണ്ടിരിക്കുകയാണ്. അതുകൊണ്ട് അതിൻ്റെ ഒരു പ്രവർത്തന കാര്യങ്ങൾ കൂടെ കൂടുതൽ കൂടുതൽ മെച്ചപ്പെടുത്താൻ നിങ്ങൾക്ക് എങ്ങനെ സാധിക്കുമെന്നുള്ളത് ಕ್ರಿಕೆಟ್ ಪಂದ್ಯಾಟದಲ್ಲಿ ಕಾಸರಗೋಡು ವಿಷನ್ ಚಾಂಪಿಯನ್ಶಿಪ್ ಗೆದ್ದುಕೊಂಡಿತ್ತು. ಕೇರಳ ವಿಷನ್ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಎರ್ನಾಕುಳಂನ ಬ್ರಾಡ್ಕಾಸ್ಟರ್ಸ್ ತಂಡ, ಪ್ರೆಸ್ ಕ್ಲಬ್ ಕಾಸರಗೋಡು, ಕೇರಳ ವಿಷನ್ ಎರ್ನಾಕುಳಂ, ಕಾಸರಗೋಡು ವಿಷನ್ MBE ಟೀಮುಗಳ ಕ್ರಿಕೆಟ್ ಪಂದ್ಯಾಟಗಳಲ್ಲಿ ಭಾಗವಹಿಸಿದ್ದವು. ಸ್ವಾಗತ ಸಮಿತಿ ಸಂಚಾಲಕ ಸಜೀವ್ ಕುಮಾರ್ ಅಧ್ಯಕ್ಷತೆ ವಹಿಸಿದರು. ಪ್ರೆಸ್ ಕ್ಲಬ್ ಅಧ್ಯಕ್ಷ TA ಶಾಪಿ, COA ಪ್ರಾಂತ್ಯ ಅಧ್ಯಕ್ಷ KE ವಿಜಯಕೃಷ್ಣ, ಬ್ರಾಡ್ಕಾಸ್ಟರ್ಸ್ ನಾಯಕ ಉನ್ನಿಕೃಷ್ಣನ್, COA ಜಿಲ್ಲಾಧ್ಯಕ್ಷ MNಮನೋಜ್ ಕುಮಾರ್, ಕಾರ್ಯದರ್ಶಿ MLೋಹಿತಾಕ್ಷನ್,
പ്രാന്തസമിതി സദസ്യ ഷുക്കൂർ കോളിക്കര, കാര്യക്രമ സമിതി അധ്യക്ഷ കെ പ്രദീപ് കുമാർ, സഞ്ചാലക സതീഷ് കെ പാക്കം, കെ രഘുനാഥ് മുതലായവർ ഉപസ്ഥിതരിരുന്നു. ನೋಡುಗರಲ್ಲಿ ಕೌತುಕ ಸೃಷ್ಟಿಸಿದ ನೀಲೇಶ್ವರದ ಮಾರ್ಕೆಟ್ ಸಮೀಪದ ಪ್ರಾಕೃತಿಕ ವಸ್ತುಗಳಿಂದ ನಿರ್ಮಿಸಿದ ಶಿಲ್ಪವೊಂದು ಗಮನ ಸೆಳೆಯುತ್ತಿದೆ. ತೆಂಗಿನ ಕಚ್ಚಾ ವಸ್ತುಗಳನ್ನು ಬಳಸಿ ಈ ಶಿಲ್ಪವನ್ನು ನಿರ್ಮಿಸಿರುವುದು ವಿಶೇಷತೆಯಾಗಿದೆ. ಸಿಒಎ ರಾಜ್ಯ ಸಮ್ಮೇಳನದ ಪ್ರಚಾರಾರ್ಥ ಇದನ್ನು ಸಿದ್ಧಪಡಿಸಲಾಗಿದೆ. ನೀಲೇಶ್ವರದ ಮಾರ್ಕೆಟ್ ಪರಿಸರದಲ್ಲಿ ನೋಡುಗರನ್ನು ಗಮನ ಸೆಳೆಯುತ್ತಿದೆ ತೆಂಗಿನ ಕಚ್ಚಾ ವಸ್ತುಗಳನ್ನು ಬಳಸಿ ನಿರ್ಮಿಸಿರುವ ಶಿಲ್ಪ. ಮರದ ಕೆಲಸಗಾರ ಹಾಗೂ ಕಲಾವಿದ ಆದ ಮನು ಮೇನಿಕೋಟ್ರ ನೇತೃತ್ವದಲ್ಲಿ ಯುವಕರ ತಂಡವು ಶಿಲ್ಪವನ್ನು ನಿರ್ಮಿಸಿದೆ. February 17, 18, 19 ದಿನಾಂಕಗಳಂದು ಕಾಂಜಂಗಾಡಿನಲ್ಲಿ ನಡೆಯುವ ಕೇಬಲ್ ಟಿವಿ ಆಪರೇಟರ್ಸ್ ಅಸೋಸಿಯೇಷನ್ನ ಪ್ರಾಂತ್ಯ ಸಮಾವೇಶದ ಪ್ರಚಾರಾರ್ಥ ಸಿಒಎ ನೀಲೇಶ್ವರ ವಲಯ ಸಮಿತಿಯ ನೇತೃತ್ವದಲ್ಲಿ ಶಿಲ್ಪವನ್ನು ರಚಿಸಲಾಗಿದೆ. ಸ್ವರಲಯಂ ವಾಳನೋರಡಿ ಕಲಾ ಸಮಿತಿ ಕಾರ್ಯಕರ್ತರಾದ ಜಯಪ್ರಸಾದ್, ಜಿಜೇಂದ್ರನ್, ವಿನೋದ್, ಜಯಚಂದ್ರನ್, ಜಯನ್, ರೂಪೇಶ್ ಮೊದಲಾದವರು ಶಿಲ್ಪವನ್ನು ತಯಾರಿಸಲು ಮನು ಮೇನಿಕೋಟ್ರ ಜೊತೆಗಿದ್ದರು. ಕೂಡ್ಲು ಕಾವುಗೋಳಿ ಏರಿಯಾಕೋಟ ಶ್ರೀ ಭಗವತಿ ಕ್ಷೇತ್ರದಲ್ಲಿ ಕಳಿಯಾಟ ಮಹೋತ್ಸವ February 8-12 ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿರುವುದು. February 7 ಪ್ರತಿಷ್ಠಾ ದಿನಾಚರಣೆ, 8 ರಾತ್ರಿ 9 ಏರಿಯಾಕೋಟ ಮಹಿಳಾ ಸಂಘದ ಆಶ್ರಯದಲ್ಲಿ ತಿರುವಾದಿರ, ರಾತ್ರಿ 12 ನಡೋದಿ ಉತ್ಸವ ನಡೆಯಲಿರುವುದು. February 9 ಸಂಜೆ ಕಳಿಯಾಟ ಆರಂಭಗೊಳ್ಳಲಿದೆ ಎಂದು ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕೂಡ್ಲು ಕಾವುಗೋಳಿ ಏರಿಯಾಕೋಟ ಶ್ರೀ ಭಗವತಿ ಕ್ಷೇತ್ರದಲ್ಲಿ February 8-12 ಕಳಿಯಾಟ ಮಹೋತ್ಸವ ವಿವಿಧ ಕಾರ್ಯಕ್ರಮಗಳೊಂದಿಗೆ ಜರುಗಲಿರುವುದು. February 10 ಶನಿವಾರ ಮುಂಜಾನೆ 3 ಶ್ರೀ ಪುಲಿಚಾನ್ ದೈವಕೋಲ, 11 ವಿಷ್ಣುಮೂರ್ತಿ ದೈವಕೋಲ, ಸಂಜೆ 6 ನಡುಕಳಿಯಾಟ ಆರಂಭಗೊಳ್ಳುವುದು. ಸ್ವರ ಸಂಗಮ ಮೊಗ್ರಾಲ್ಪುತ್ತೂರು ಇವರಿಂದ ಭಜನಾ ಸಂಕೀರ್ತನೆ. ರಾತ್ರಿ 8 ವಿವಿಧ ಪ್ರಾದೇಶಿಕ ಹುಲ್ಪೆ ಸಮಿತಿಗಳ ವತಿಯಿಂದ ವರ್ಣರಂಜಿತ ಹುಲ್ಪ ಸಮರ್ಪಣೆ ನಡೆಯುವುದು. ನಡುಕಳಿಯಾಟ 10 വൈകുന്നേരം 7 മുതൽ വർണ്ണശബളമായ 3 തിരുമുൽക്കാഴ്ച സമർപ്പണത്തോടൊപ്പം നടക്കാനിരിക്കുകയാണ്. അതുപോലെ തന്നെ കളിയാട്ട മഹോത്സവത്തിൻ്റെ പ്രധാന ഭാഗമായ 1000 മഹോത്സവം 11 രാവിലെ 5 മുതൽ നടത്തപ്പെടുകയാണ്. ಸುದ್ದಿಗೋಷ್ಠಿಯಲ್ಲಿ ದಿವಾಕರನ್, ಕೆ ಪಿ ಪದ್ಮನಾಭನ್, ಉಮೇಶ್ ಎ ವಸಂತನ್, ಡಿ ಮೊದಲಾದವರು ಉಪಸ್ಥಿತರಿದ್ದರು. ಕೃತಕ ದ್ವೀಪ ನಿರ್ಮಾಣದ ವಿರುದ್ಧ ನೀಲೇಶ್ವರ ಅಳಿವೆಬಾಗಿಲಿನಲ್ಲಿ ಕಾರ್ಮಿಕರಿಂದ ಪ್ರತಿರೋಧ ಸತ್ಯಾಗ್ರಹ ನಡೆಯಿತು. ತಮ್ಮ ಉಪಜೀವನ ಮಾರ್ಗವನ್ನು ಇಲ್ಲದಾಗಿಸುವ ಯೋಜನೆ ಇದಾಗಿದೆ ಎಂದು ಮರಳು ಕಾರ್ಮಿಕರು ದೂರಿದ್ದಾರೆ. ಮ್ಯಾನುವಲ್ ಡ್ರೆಜ್ಜಿಂಗ್ ಕಾರ್ಮಿಕ ಸಂರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನಾ ಮುಷ್ಕರ ನಡೆಸಲಾಯಿತು. 50 ಪರಂಪರಾಗತವಾಗಿ ಮ್ಯಾನುವಲ್ ಡ್ರೆಜ್ಜಿಂಗ್ ನಡೆಸಿ ಜೀವನ ಸಾಗಿಸುವ 500 ಕಾರ್ಮಿಕರು ಅಳಿವೆ ಬಾಗಿಲಿನಲ್ಲಿದ್ದಾರೆ. ಮಡಕರದಲ್ಲಿ ಬೋಟ್ ಚಾನೆಲ್ ನಿರ್ಮಿಸಲು ಉಪಯೋಗಿಸುವ ಮರಳುಗಳನ್ನು ಉಪಯೋಗಿಸಿ ಕೃತಕ ದ್ವೀಪ ನಿರ್ಮಿಸಲಾಗುತ್ತಿದೆ. ಇದರಿಂದಾಗಿ ತಮ್ಮ ಉಪಜೀವನ ಮಾರ್ಗವು ಇಲ್ಲದಾಗುವುದೆಂದು ಮ್ಯಾನುವಲ್ ಡ್ರೆಜ್ಜಿಂಗ್ ಕಾರ್ಮಿಕರು ಆರೋಪಿಸುತ್ತಿದ್ದಾರೆ. ಕಾರ್ಮಿಕರು ರೂಪೀಕರಿಸಿದ ಉದ್ಯೋಗ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಮಡಕರ ಕಾವಂಜಿರ ಫಿಶ್ಲ್ಯಾಂಡ್ ಸೆಂಟರ್ನ ಸಮೀಪ ಪ್ರತಿಭಟನಾ ಮುಷ್ಕರ ನಡೆಸಲಾಯಿತು. ಮಾಜಿ ಶಾಸಕ ಕೆ ಕುಂಜರಾಮನ್ ಮುಷ್ಕರವನ್ನು ಉದ್ಘಾಟಿಸಿದರು. ചില വികസന പ്രവർത്തനമാണ് ഇവിടെ നടന്നുകൊണ്ടിരിക്കുന്നത്. ഈ വികസന പ്രവർത്തനങ്ങളെല്ലാം നടത്തുന്ന അവസരത്തിൽ ഇവിടെ രാഷ്ട്രീയ പാർട്ടികളുണ്ട്, അതുപോലെ തന്നെ തൊഴിലാളി സംഘടനകളുണ്ട്, അതുപോലെ തന്നെ മറ്റ് ജനങ്ങളുണ്ട്. ഇവരെല്ലാം തന്നെ ബോധ്യപ്പെടുത്തിക്കൊണ്ട് അല്ലെ ഒരു വികസന പ്രവർത്തനം നടത്തുക, അവരെല്ലാം തന്നെ ഭയാശങ്കയിൽ താഴ്ത്തിക്കൊണ്ട് ഒരു വികസന പ്രവർത്തനം ആർക്ക് വേണ്ടിയിട്ടാണ്? അപ്പോൾ ഇതിന്റെ പിന്നിൽ ചില ദുരൂഹതകൾ നിറഞ്ഞു നിൽക്കുന്നു എന്നുള്ള വ്യക്തമായിട്ടുള്ള അഭിപ്രായമാണ് ഞങ്ങൾക്കുള്ളത്. പി പി കൃഷ്ണൻ അധ്യക്ഷത വഹിച്ചു. സി പി എം തുർത്തി പ്രാദേശിക കാര്യദർശി പി വി കൃഷ്ണൻ, ഡിസിസി കാര്യദർശി കെ വി സുധാകരൻ, എ ഐ ടി എസ് സി പ്രതിനിധി പി എ നായർ, സി പി ഐ ജില്ലാ കൗൺസിൽ സദസ്യ എ കുഞ്ഞമ്പു, ബി ജെ പി തൃക്കർപൂർ മണ്ഡല അധ്യക്ഷ ഭാസ്കരൻ, മുസ്ലിം ലീഗ് പ്രതിനിധി ഇ കെ മുഹമ്മദ് ഹാജി മുതലായവരും മാത്തനാടിതരു. ಕೈಯೂರು ಅರಯಕಡವಿಲ್ನಲ್ಲಿ ಪಾಲಿಯೇಟಿವ್ ರೋಗಿಗಳ ಪೋಷಕರ ಸಂಗಮ ಆಯೋಜಿಸಲಾಯಿತು. ಜಾಗೃತಿ 2018 ಎಂಬ ಹೆಸರಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಕೈಯೂರು ಚೀಮೇನಿ ಪಂಚಾಯತ್ ಕುಟುಂಬ ಆರೋಗ್ಯ ಕೇಂದ್ರ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕೈಯೂರಿನ ಕುಟುಂಬಾರೋಗ್ಯ ಕೇಂದ್ರದ ವತಿಯಿಂದ ಪಾಲಿಯೇಟಿವ್ ರೋಗಿಗಳ ಪೋಷಕರ ಸಂಗಮ ನಡೆಯಿತು. ಕೈಯೂರಿನ ಅರಯಕಡವಿನಲ್ಲಿ ಪ್ರತ್ಯೇಕವಾಗಿ ಸಜ್ಜುಗೊಳಿಸಲಾದ ವೇದಿಕೆಯಲ್ಲಿ ಜಾಗೃತಿ 2018 ಎಂಬ ಹೆಸರಿನಲ್ಲಿ ನಡೆದ ಕಾರ್ಯಕ್ರಮವನ್ನು ಪಂಚಾಯತ್ ಸದಸ್ಯ ಜೋಸ್ ಪತಾಲ ಉದ್ಘಾಟಿಸಿದರು. ಕೇರಳದ ಸಾಮೂಹ್ಯ ವಿಕಾಸ ಕಾಲದ
അത് മറ്റൊരു സാമൂഹ്യ പ്രശ്നമായി കേരളത്തിൽ നമുക്ക് വളർന്നുകഴിയാം. കേരളത്തിൽ ഒറ്റന്മാരെണ്ണം കൂടിയോ വികസിത രാജ്യങ്ങൾ ഒറ്റ പരിപാലനത്തിന് വലിയ തോതിലുള്ള പരിഗണന കൊടുക്കുന്നു. പക്ഷെ നമ്മുടെ നാട് ആ നിലയിൽ എത്തി. അപ്പോൾ ഒരു വൈകാരിക നയം ഉടനെ തന്നെ കേരളത്തിൽ ഉണ്ടാകുമെന്നുള്ള കാര്യം സംശയം. പഞ്ചായത്ത് അധ്യക്ഷ കെ ശാന്തല അധ്യക്ഷത വഹിച്ചു. ಕಾಂಜಂಗಾಡ್ ಪಾಲಿಯೇಟಿವ್ ಕೇರ್ ಸೊಸೈಟಿ ಅಧ್ಯಕ್ಷ ಎಂ ಪಿ ರಾಜನ್ ಮುಖ್ಯ ಭಾಷಣ ಮಾಡಿದರು. ಚಿಮೇನಿ ಪೊಲೀಸ್ ಸ್ಟೇಷನ್ನ ಜನಮೈತ್ರಿ ಪೊಲೀಸರ ವತಿಯಿಂದ ಕಿಟ್ಗಳನ್ನು ವಿತರಿಸಲಾಯಿತು. ಎಸ್ಐ ಕೆ ರಮಣನ್ ಕಿಟ್ಗಳನ್ನು ವಿತರಿಸಿದರು. ಇಂದ್ರಜಾಲ ಪ್ರದರ್ಶನದಲ್ಲಿ ವಿಶ್ವ ದಾಖಲೆ ಮಾಡಿರುವ ಸುಪ್ರಸಿದ್ಧ ಜಾದುಗಾರ ಸುಧೀರ್ ಮಾಡಕತ್ ಅವರಿಗೆ ಹುಟ್ಟೂರಿನಲ್ಲಿ ಗೌರವ ಅಭಿನಂದನೆ ಸಲ್ಲಿಸಲಾಯಿತು. ನೀಲೇಶ್ವರದಲ್ಲಿ ಕಲಾವಿದರ ಸಂಘಟನೆಯಾದ ನನ್ಮದ ಆಶ್ರಯದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸರ್ಗವನಿತ ಇದರ ಪ್ರಾಂತ್ಯ ಕಾರ್ಯದರ್ಶಿ ಜಾನಮ್ಮ ಕುಂಜುಣ್ಣಿ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಖ್ಯಾತ ಜಾದುಗಾರ ಹಾಗೂ ನನ್ಮ ಕುಟುಂಬ ಸದಸ್ಯ ಸುಧೀರ್ ಮಾಡಕತ್ ಅವರಿಗೆ ನನ್ಮ ಜಿಲ್ಲಾ ಸಮಿತಿ ವತಿಯಿಂದ ಗೌರವ ಅಭಿನಂದನೆ ಸಲ್ಲಿಸಲಾಯಿತು. ನೀಲೇಶ್ವರದ ಜನತಾ ಕಲಾ ಸಮಿತಿ ಸಭಾಂಗಣದಲ್ಲಿ ನನ್ಮ ಜಿಲ್ಲಾಧ್ಯಕ್ಷ ಪಿನಾನ್ ನೀಲೇಶ್ವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನನ್ಮ ಪ್ರಾಂತ್ಯ ಸಮಿತಿ ಸದಸ್ಯ ವಿಜಯ ನೀಲೇಶ್ವರ ಪುರಸ್ಕಾರ ವಿಜೇತರನ್ನು ಪರಿಚಯಿಸಿದರು. ಸರ್ಗವನಿತ ಇದರ ಪ್ರಾಂತ್ಯ ಕಾರ್ಯದರ್ಶಿ ಜಾನಮ್ಮ ಕುಂಜುಣ್ಣಿ ಮುಖ್ಯ ಅತಿಥಿಯಾಗಿದ್ದರು. ನನ್ಮದ ಸ್ಮರಣಿಕೆಯನ್ನು ಅವರು ಸುಧೀರ್ ಮಾಡಕತ್ರಿಗೆ ಸನ್ಮಾನಿಸಿದರು. ನನ್ಮ ಜಿಲ್ಲಾ ಕಾರ್ಯದರ್ಶಿ ಕೆ ಎನ್ ಕೆ ಪೇರಿ ಸ್ವಾಗತಿಸಿದರು. ನಗರಸಭೆ ನೌಕರರ ರಾಜ್ಯ ಸಮ್ಮೇಳನಕ್ಕೆ ಭೋಜನ ವ್ಯವಸ್ಥೆ ಮಾಡಲು ಕಾರಾಟವೈಲ್ನಲ್ಲಿ ಭತ್ತ ಕೃಷಿ ಮಾಡಲಾಯಿತು. ಮುನ್ಸಿಪಲ್ ಕಾರ್ಪೊರೇಷನ್ ಸ್ಟಾಫ್ ಯೂನಿಯನ್ ಕಾರ್ಯಕರ್ತರು ಭತ್ತ ಕೃಷಿಗೆ ಬಿತ್ತನೆ ಮಾಡಿದರು. ಮೇ 18ರಿಂದ ಕನ್ನೂರಿನಲ್ಲಿ ನಡೆಯಲಿರುವ ಪ್ರಾಂತ್ಯ ಸಮಾವೇಶಕ್ಕೆ ಭೋಜನ ವ್ಯವಸ್ಥೆ ಮಾಡಲು ಮುನ್ಸಿಪಲ್ ಕಾರ್ಪೊರೇಷನ್ ಸ್ಟಾಫ್ ಯೂನಿಯನ್ ಕಾರ್ಯಕರ್ತರು ಕಾರಾಟವೈಲ್ನಲ್ಲಿ ಭತ್ತ ಕೃಷಿಗೆ ಬಿತ್ತನೆ ಮಾಡಿದರು. ನಗರಸಭಾಧ್ಯಕ್ಷ ವಿ ವಿ ರಮೇಶನ್ ಬಿತ್ತನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಣ್ಣಾರಕಣ್ಣನ ತೆನ್ನಾಲಾಯ್ದೆಂದು ಪರಂಜ ಪೋಲೆ ಕೇರಳತ್ತಿನ ವಿವಿಧ ಸಂಘಟನೆಗಳು ವಿವಿಧಗಳಾದ ಕೂಟಾಯ್ಮಗಳು ಮಣ್ಣಿನ ಮಣಮುಳ್ಳ ಸಂಸ್ಕಾರಂ ವಳರ್ತಿಯೆಡುಕ ಪುದಿಯ ತಲೆಮುರೆಯೆ കാർഷിക മേഖലയിലേക്ക് ഇന്ത്യ എന്ന് പറഞ്ഞാൽ കാർഷിക രാജ്യമാണ്. ആ കാർഷിക മേഖലയിലേക്ക് നമ്മുടെ പുതിയ തലമുറയെ ആകർഷിക്കാൻ വിവിധങ്ങളായ പ്രവർത്തനങ്ങളും പ്രചരണ പ്രവർത്തനങ്ങളും എല്ലാമായി കാർഷിക മേഖലയിൽ കറങ്ങുക. പ്രാന്തിയ ഖജാഞ്ചി എം പ്രശാന്ത് അധ്യക്ഷത വഹിച്ചു. നഗരസഭ ഉപാധ്യക്ഷ എൽ സുലൈക്ക ഗംഗാരാധാകൃഷ്ണൻ എൻ ഉണ്ണികൃഷ്ണൻ മഹമ്മൂദ് മുരിയാനാബി വേണുഗോപാലൻ കൃഷ്ണൻ കുട്ടമത്ത് എൻ അനിൽകുമാർ മുതലായവരും മാത്നാടിതരു. ಅಜಾನೂರು ಗ್ರಾಮ ಪಂಚಾಯತ್ ಕಾರ್ಯಗತಗೊಳಿಸುವ ಸಾಂತ್ವನಂ 2018 ಅಂಗವಾಗಿ ಸಾಂತ್ವನ ಸ್ನೇಹ ಸಮಾಗಮ ನಡೆಸಲಾಯಿತು. ಕಿಡಕುಂಗರ ಮುಚ್ಚಿರೋಟ್ ಜಿಎಲ್ಪಿ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಅಜಾನೂರು ಗ್ರಾಮ ಪಂಚಾಯತ್ ಕಾರ್ಯಗತಗೊಳಿಸುವ ಸಾಂತ್ವನಂ 2018 ಅಂಗವಾಗಿ ಸಾಂತ್ವನ ಸ್ನೇಹ ಸಮಾಗಮ ನಡೆಸಲಾಯಿತು. രോഗികളുടെ എണ്ണം വർദ്ധിച്ചുകൊണ്ടിരിക്കുകയാണ്. പരിചരിക്കാൻ ആളില്ലാത്തവരുടെ എണ്ണം വർദ്ധിച്ചുകൊണ്ടിരിക്കുകയാണ്. രോഗം എല്ലാവർക്കും ഇന്ന് വന്നുകൊണ്ടിരിക്കുന്നു എന്നൊരു പ്രധാനപ്പെട്ട വസ്തുതയാണ്. അതിൻ്റെ പ്രധാന ഘടകങ്ങളും നമ്മുടെ നാട്ടിൽ ഉണ്ട് എന്നത് ഒരു പ്രധാനപ്പെട്ട കാര്യമാണ്. പഴയതുപോലെ നമ്മുടെ ആരും അധ്വാനിക്കാൻ തയ്യാറാവുന്നില്ല. ಕಾರ್ಯಕ್ರಮದಲ್ಲಿ ಪಂಚಾಯತ್ ಅಧ್ಯಕ್ಷ ಪಿ ದಾಮೋದರನ್ ಅಧ್ಯಕ್ಷತೆ ವಹಿಸಿದರು. ಬ್ಲಾಕ್ ಪಂಚಾಯತ್ ಉಪಾಧ್ಯಕ್ಷ ಕರುಣಾಕರನ್ ಕುನ್ನತ್, ಪಂಚಾಯತ್ ಉಪಾಧ್ಯಕ್ಷೆ ಅನಿತಾ ಗಂಗಾಧರನ್, ಸಿಎಂ ಸೈನಬ, ಎಂ ವಿ ರಾಘವನ್, ಕೆ ಮೋಹನನ್, ಪ್ರಭಾಕರನ್, ಶಿಜಿ ಶೇಖರ್, ಸಮೀರಾ, ಬಶೀರ್ ವೆಳ್ಳಿಕೋತ್ ಮೊದಲಾದವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜೆಎಚ್ಐ ಪ್ರಸಾದ್ ಕಣ್ಣೋತ್ರ ಅವರ ಏಕಪಾತ್ರ ನಾಟಕ ಕನ್ನಡಿ ಜನರ ಗಮನ ಸೆಳೆಯಿತು. ಬಳಿಕ ತಿರುವಾದಿರ ನಡೆಯಿತು. ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಅಂಗಡಿ ಬೀಗ ಮುರಿದು ಒಳನುಗ್ಗಿ ಸಾಮಗ್ರಿಗಳ ಸಹಿತ 8,000 ರೂಪಾಯಿಗಳ ಸ್ವತ್ತುಗಳನ್ನು ಕಳವುಗೆದ ಪ್ರಕರಣದ ಆರೋಪಿಗಳ ಬಂಧನ.
ಮಂಗಳೂರು ತೊಕ್ಕೊಟ್ಟು ನಿವಾಸಿಗಳಾದ ಆರೋಪಿಗಳು ಹಲವು ಕಳವು ಪ್ರಕರಣಗಳಲ್ಲಿ ಭಾಗಿ. ಮೊಗ್ರಾಲ್ ಪುತ್ತೂರು ಗ್ರಾಮ ಪಂಚಾಯತ್ನ ಚೌಕಿ ಕುನ್ನಿಲ್ ಪ್ರದೇಶವನ್ನು ಭಿಕ್ಷಾಟನೆ ನಿಷೇಧಿತ ವಲಯವನ್ನಾಗಿ ಮಾಡಲು ಜನಜಾಗೃತಿ ಆರಂಭ. ದರೋಡೆ ಕೊಲೆಪಾತಕಗಳ ಕೃತ್ಯಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಕ್ಲಬ್ಗಳ ಕಾರ್ಯಕರ್ತರಿಂದ ಚಳವಳಿಗೆ ಚಾಲನೆ. ಮೀನು ಕಾರ್ಮಿಕರ ಫೆಡರೇಷನ್ ಸಿಎಟಿಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಓಖಿ ದುರಂತದ ಸತ್ಯ ಮತ್ತು ಮಿಥ್ಯ ಎಂಬ ಹೆಸರಿನಲ್ಲಿ ಮೀನು ಕಾರ್ಮಿಕರ ಸಂಗಮ. ಸಮುದ್ರದಲ್ಲಿ ಸಾವನ್ನಪ್ಪಿದವರ ಮೃತದೇಹವನ್ನು ದಡಕ್ಕೆ ತಂದ ಸಾಹಸಿಗರಿಗೆ ಸನ್ಮಾನ. ಕೇರಳ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕಾಸರಗೋಡು ಜಿಲ್ಲಾ ಸಮಾವೇಶ, ಸಕಲ ಸಿದ್ಧತೆಗಳು ಪೂರ್ಣ. 11ರಂದು ಮುನ್ಸಿಪಲ್ ಕಾನ್ಫರೆನ್ಸ್ ಹಾಲ್ನಲ್ಲಿ ಪ್ರತಿನಿಧಿ ಸಮ್ಮೇಳನ, 12ರಂದು ಸಾರ್ವಜನಿಕ ಸಭೆ. ಕೇಬಲ್ ಟಿವಿ ಆಪರೇಟರ್ಸ್ ಅಸೋಸಿಯೇಷನ್ನ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಕಾರ್ಯಕ್ರಮ, ರಾಜ್ಯ ಮಟ್ಟದ ಪತ್ರಿಕಾ ಮಾಧ್ಯಮದವರ ಸೌಹಾರ್ದ ಕ್ರಿಕೆಟ್ ಪಂದ್ಯಾಟ, ಕಾಸರಗೋಡು ವಿಷನ್ಗೆ ಚಾಂಪಿಯನ್ಶಿಪ್ ಪ್ರಶಸ್ತಿ. ವಾರ್ತೆಗಳು ಮುಕ್ತಾಯವಾಯಿತು, ವಂದನೆಗಳು.